ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯರೇ, ಈ ದಿನದಲ್ಲಿ ನಾವು ಸತ್ಯವೇದದಲ್ಲಿ ದೇವರು ಮೀನಿನ ಮೂಲಕವಾಗಿ ಮಾಡಿದಂತಹ ಅದ್ಭುತ ಕಾರ್ಯಗಳ ಬಗ್ಗೆ ನಾವು ಈ ದಿನದಲ್ಲಿ ನೋಡಲಿಕ್ಕಿದ್ದೇವೆ. ದೇವರು ಯೋನನಿಗೆ, ನೀನು ದೊಡ್ಡ ಪಟ್ಟಣವಾದ ನಿನೆವೆಗೆ ಹೋಗಿ ನಾನು ಹೇಳಿದಂತೆ ತಿಳಿಸು ಎಂದು ಹೇಳಿದರು. ಆದರೆ ಯೋನನು ಯಹೋವನ ಸನ್ನಿಧಿಗೆ ತಪ್ಪಿಸಿಕೊಳ್ಳುವ ಹಾಗೆ ನಿನೆವೆಗೆ ಬದಲಾಗಿ ತಾರ್ಶೀಷಿಗೆ ಹೋಗಲು ಹಡಗನ್ನು ಹತ್ತಿದನು. ಇದರ ನಿಮಿತ್ತವಾಗಿ ದೇವರು ಸಮುದ್ರದ ಮೇಲೆ ಬಿರುಗಾಳಿಯನ್ನು ಬಲವಾಗಿ ಬೀಸ ಮಾಡಲು ಹಡಗು ಒಡಹೋಗುವ ಹಾಗಾಯಿತು. ದೇವರೇ ಈ ರೀತಿ ಮಾಡಿದ್ದಾರೆ ಎಂದು ಯೋನನು ತಿಳಿದು ಅಲ್ಲಿದ್ದವರಿಗೆ ನನ್ನನ್ನು ನೀರಿನಲ್ಲಿ ಹಾಕಿರಿ ಎನ್ನಲು ಅವರು ಅವನನ್ನು ಸಮುದ್ರಕ್ಕೆ ಹಾಕಿದರು. ಆಗ ದೇವರು ಒಂದು ದೊಡ್ಡ ಮೀನಿಗೆ ಅಪ್ಪಣೆ ಕೊಡಲು ಆ ಮೀನು ಬಂದು ಯೋನನನ್ನು ನುಂಗಿತು ಮತ್ತು ಅವನು ಮೀನಿನ ಹೊಟ್ಟೆಯೊಳಗೆ 3 ದಿನ ಇದ್ದನು. ನಂತರ ಆ ಮೀನು ದಡದಲ್ಲಿ ಬಂದು ಅವನನ್ನು ಕಕ್ಕಿತು. ಈ ರೀತಿ ದೇವರು ಮೀನಿನ ಮೂಲಕ ಯೋನನ ಜೀವಿತದಲ್ಲಿ ಅದ್ಭುತ ಮಾಡಿದರು. ಪೇತ್ರನು ಹಗಲು ರಾತ್ರಿ ಪ್ರಯಾಸಪಟ್ಟರೂ ಸಿಕ್ಕದೇ ಇರುವ ಮೀನುಗಳು, ಹಗಲಲ್ಲಿ ಯೇಸುವು ಹಡಗಿನಲ್ಲಿರುವಾಗ ಬಲೆಯು ಹರಿದು ಹೋಗುವಷ್ಟು ಮೀನುಗಳು ಸಿಕ್ಕಿದವು. ಈ ರೀತಿ ಅದ್ಭುತವೂ ನಡೆಯಿತು. ಚಿಕ್ಕ ಹುಡುಗನ ಹತ್ತಿರ ಇದ್ದಂತಹ 5 ರೊಟ್ಟಿ 2 ಮೀನುಗಳನ್ನು ತೆಗೆದುಕೊಂಡು 5,000ಕ್ಕೂ ಅಧಿಕವಾದ ಜನರಿಗೆ ಯೇಸು ಪೋಷಿಸಿದರು ಮತ್ತು ಅಲ್ಲಿಯೂ ಅದ್ಭುತ ನಡೆಯಲ್ಪಟ್ಟಿತು. ಶಿಷ್ಯರ ಬಳಿ ಇದ್ದಂತಹ 7 ರೊಟ್ಟಿ ಮತ್ತು ಕೆಲವು ಸಣ್ಣ ಮೀನುಗಳಿಂದ 4,000 ಜನರಿಗೆ ಬಡಿಸಿದನು ಮತ್ತು ಅದ್ಭುತವೂ ನಡೆಯಲ್ಪಟ್ಟಿತು. ರಾಜನಿಗೆ ಸಲ್ಲಿಸಬೇಕಿದ್ದ ತೆರಿಗೆ ಹಣಕ್ಕಾಗಿ ಪೇತ್ರನು ಸಮುದ್ರಕ್ಕೆ ಹೋಗಿ ಮೊದಲು ಹಿಡಿದಂಥ ಮೀನಿನ ಬಾಯಲ್ಲಿ 1 ರೂಪಾಯಿ ಸಿಕ್ಕುವುದು ಎಂದು ಯೇಸು ಹೇಳಿದರು. ಅದೇ ರೀತಿಯಾಗಿಯೇ ಅದ್ಭುತ ನಡೆಯಲ್ಪಟ್ಟಿತು. ಯೇಸುವಿನ ಪುನರುತ್ಥಾನದ ನಂತರ ಮೀನನ್ನು ಹಿಡಿಯಲು ಸಮುದ್ರಕ್ಕೆ ಹೋದಂತಹ ಶಿಷ್ಯರಿಗೆ ನಿಮ್ಮ ಬಲಭಾಗದಲ್ಲಿ ಬಲೆಯನ್ನು ಹಾಕಿರಿ ಎಂದು ಯೇಸು ಹೇಳಲು ಆಗ ಬಲೆಯು ಹರಿದು ಹೋಗುವ ಹಾಗೆ 153 ದೊಡ್ಡ ಮೀನುಗಳು ಸಿಕ್ಕಿದವು. ಪ್ರಿಯರೇ, ಈ ರೀತಿಯಾಗಿ ದೇವರು ಮೀನಿನ ಮೂಲಕ ಮಾಡಿದಂತಹ ಅದ್ಭುತ ಕಾರ್ಯಗಳನ್ನು ನೋಡಿದೆವು. ಇದೇ ತರಹ ಮೀನಿನ ಮೂಲಕ ಮನುಷ್ಯರನ್ನು ಹಿಡಿಯಲು ದೇವರಿಗೆ ಗೊತ್ತು ಮತ್ತು ಮನುಷ್ಯನ ಮೂಲಕ ಮೀನನ್ನು ಹಿಡಿಯಲು ದೇವರಿಗೆ ಗೊತ್ತು. ಮೀನು ಹಿಡಿಯುತ್ತಿದ್ದ ಬೆಸ್ತರನ್ನು ಮನುಷ್ಯರನ್ನು ಹಿಡಿಯುವ ಹಾಗೆ ಮಾರ್ಪಡಿಸಿದ ದೇವರು ನಮ್ಮನ್ನು ಸಹ ಆತನು ಮಾರ್ಪಡಿಸುವವನಾಗಿದ್ದಾನೆ. ನಾವುಗಳು ನಮ್ಮ ಜೀವಿತವನ್ನು ಆತನಿಗೆಂದು ಅರ್ಪಿಸುವಾಗ ಆತನು ನಮ್ಮ ಮೂಲಕ ತನ್ನ ಚಿತ್ತದ ಪ್ರಕಾರ ನಮ್ಮನ್ನು ಮಾರ್ಪಡಿಸಿ ನಮ್ಮ ಜೀವಿತವನ್ನು ಉನ್ನತಕ್ಕೆ ತರುವ ದೇವರಾಗಿದ್ದಾರೆ. ಈ ರೀತಿಯಾದಂತಹ ಇನ್ನೂ ಹಲವಾರು ಸತ್ಯವೇದದಲ್ಲಿನ ಸಂಗತಿಗಳನ್ನು ನೀವೆಲ್ಲರೂ ಸಹ ಇನ್ನೂ ಎದುರು ನೋಡಿರಿ. ದೇವರು ತಾನೇ ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ.